ಪ್ರಿಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಜಗದೀಶ್ ಸರ್. ಈ ದಿನ 4ನೇ ತರಗತಿಯ ಕನ್ನಡ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಅದರಲ್ಲಿ ಪದ್ಯಪಾಠ 4. ಇದರಲ್ಲಿ ಪದ್ಯಪಾಠ 4 ಮಳೆ. ಈಗಾಗಲೇ ಈ ಪದ್ಯಪಾಠದ ಸಾರಾಂಶವನ್ನು ನಾವು ಈಗಾಗಲೇ ತಿಳಿದುಕೊಂಡಿದ್ದೀವಿ. ಇನ್ನು ಮುಂದೆ ಅಭ್ಯಾಸ ಪ್ರಶ್ನೆಗಳನ್ನು ನಾವಿಲ್ಲಿ ಬಿಡಿಸುತ್ತಾ ಹೋಗೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ ಏನಿದೆ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರಿಬೇಕು. ಇಲ್ಲಿ ಒಂದನೇ ಪ್ರಶ್ನೆ ಏನಿದೆಪ್ಪ ಅಂದ್ರೆ, ಬಿಸಿಲ ಝಳಕೆ ನೀರು ಏನಾಯಿತು ಅಂಥೇಳಿ ಪ್ರಶ್ನೆ ಇದೆ. ಬಿಸಿಲ ಝಳಕೆ ನೀರು, ಉತ್ತರ ಬಿಸಿಲ ಝಳಕೆ ನೀರು ಆವಿಯಾಯಿತು. ಬಿಸಿಲ ಝಳಕೆ ಏನಾಯ್ತಪ್ಪ ಅಂದ್ರೆ ನೀರು ಆವಿಯಾಗಿದೆ. ಎರಡನೇ ಪ್ರಶ್ನೆ, ಮಳೆ ನೀರು ಸುರಿದಿದ್ದರಿಂದ ಏನು ತುಂಬಿ ಹರಿಯಿತು. ಮಳೆ ನೀರು ಸುರಿದಿದ್ದರಿಂದ ಏನೇನು ತುಂಬಿ ಹರಿಯಿತು. ಏನೇನು ತುಂಬಿ ಹರಿಯಿತಪ್ಪ ಅಂದ್ರೆ, ಉತ್ತರ ಮಳೆ ನೀರು ಸುರಿದಿದ್ದರಿಂದ ಕೆರೆ, ಹಳ್ಳ, ಹೊಳೆಯು ತುಂಬಿ ಹರಿಯಿತು. ಆಮೇಲಿನ ಮೂರನೇ ಪ್ರಶ್ನೆ, ಮೋಡ ಯಾವಾಗ ಭಾರವಾಯಿತು. ಮೋಡ ಯಾವಾಗ ಭಾರವಾಯಿತು ಅಂತೇಳಿ ಪ್ರಶ್ನೆ ಕೇಳಿದರು. ಉತ್ತರ ಏನಾಗ್ತದೆಪ್ಪ ಅಂದ್ರೆ, ಮೋಡವು ಮೇಲಕ್ಕೇರಿ ತಂಪು ತಗಲಿದಾಗ ಆವಿಯಾಗಿ ತಣಿದು, ಆವಿಯಾಗಿ ತಂಪಾಗಿ ಏನಾಗ್ತದಪ್ಪ ಅಂದ್ರೆ ಭಾರವಾಯಿತು ಅಂಥೇಳಿ. ಇನ್ನು ಮುಂದಿನ ಪ್ರಶ್ನೆ, ಆ ಕೊಟ್ಟಿರುವ ಪದಗಳಲ್ಲಿ ಸರಿಯಾದದ್ದನ್ನು ಆಯ್ದು ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಏನಪ್ಪ ಅಂದ್ರೆ, ಕೊಟ್ಟಿರ್ತಕ್ಕಂಥ ಪದಗಳಲ್ಲಿ ಕೆಳಗೆ ಕೆಲವೊಂದು ಪದಗಳನ್ನು ಕೊಟ್ಟಿದ್ದರು. ಆ ಪದಗಳನ್ನು ನಾವು ಆಯ್ದು ಅಂದ್ರೆ ಆರಿಸಿ ಏನು ಮಾಡಬೇಕಪ್ಪ ಅಂದರೆ ಬಿಟ್ಟ ಸ್ಥಳದಲ್ಲಿ ತುಂಬಬೇಕು. ಯಾವಪ್ಪ ಅಂದ್ರೆ, ಮೊದಲನೇ ಪದ ತಂಪು, ಮಳೆಯ, ಗುಡ್ಡ ಬೆಟ್ಟ, ಮೋಡ, ಗುಡಗು. ಈ ಪದಗಳನ್ನು ನಾವು ಬಿಟ್ಟ ಸ್ಥಳದಲ್ಲಿ ತುಂಬಬೇಕಾಗ್ತದೆ. ಮೊದಲನೇ ಬಿಟ್ಟ ಸ್ಥಳ ಮುತ್ತಿನಂತ ಡ್ಯಾಶ್ ಡ್ಯಾಶ್ ಏನು ತುಂಬಬೇಕಪ್ಪ ಅಂದ್ರೆ, ನೀರು ಕೆಳಗೆ ಸುರಿಯಿತು, ಡ್ಯಾಶ್ ಡ್ಯಾಶ್ ನೀರು ಕೆಳಗೆ ಸುರಿಯಿತು ಅಂತೇಳಿ ಇಲ್ಲಿ ಏನು ತುಂಬಬೇಕು, ಮಳೆಯ ತುಂಬಬೇಕು. ಏನು ತುಂಬಬೇಕು, ಮಳೆಯ. ಎರಡನೇ ಪ್ರಶ್ನೆ, ಎರಡನೇ ಬಿಟ್ಟ ಸ್ಥಳ, ನೆಲದ ಮೇಲೆ ಡ್ಯಾಶ್ ಡ್ಯಾಶ್ ಅಡ್ಡವಾಯಿತು. ನೆಲದ ಮೇಲೆ ಏನು ಅಡ್ಡವಾಯ್ತಪ್ಪ ಅಂದ್ರೆ, ಗುಡ್ಡ ಬೆಟ್ಟ ಏನಾಯ್ತಪ್ಪ ಅಂದರೆ ಇಲ್ಲಿ ಅಡ್ಡವಾಯಿತು. ಗುಡ್ಡ ಮತ್ತು ಬೆಟ್ಟ ಅಡ್ಡ ಆಯಿತು ಅನ್ನೋದನ್ನು ತುಂಬಬೇಕು. ಮೂರನೇದು, ಗಳಿಗೆಯೊಳಗೆ ಬಾನು ತುಂಬ ಡ್ಯಾಶ್ ಡ್ಯಾಶ್ ಕವಿಯಿತು. ಗಳಿಗೆಯೊಳಗೆ ಬಾನು ತುಂಬ ಡ್ಯಾಶ್ ಡ್ಯಾಶ್ ಕವಿಯಿತು. ಏನು ತುಂಬಬೇಕಪ್ಪ ಅಂದ್ರೆ, ಮೋಡ ಕವಿಯಿತು ಅಂಥೇಳಿ. ಇಲ್ಲಿ ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿತು ಅಂಥೇಳಿ ತುಂಬಬೇಕು. ನಾಲ್ಕನೇ ಪ್ರಶ್ನೆ, ಮೋಡ ಮೇಲಕ್ಕೇರಿದಾಗ ಡ್ಯಾಶ್ ಡ್ಯಾಶ್ ತಗುಲಿತು. ಏನು ತಗುಲಿತಪ್ಪ ಅಂದ್ರೆ, ತಂಪು ತಗುಲಿತು. ಏನು ತುಂಬಬೇಕಿಲ್ಲಿ, ತಂಪನ್ನು ತುಂಬಬೇಕು. ಮೋಡ ಮೇಲಕ್ಕೇರಿದಾಗ ತಂಪು ತಗಲಿತು ಅಂಥೇಳಿ. ಈ ಪದ್ಯದಲ್ಲಿ ಬಿಟ್ಟಿರುವ ಸಾಲುಗಳನ್ನು ಬರೆದಿದ್ರು. ಪದ್ಯದಲ್ಲಿ ಏನು ಮಾಡಿದಾರಪ್ಪ ಅಂದರೆ, ಬಿಟ್ಟಂಥ ಸಾಲುಗಳನ್ನು ಬರೀತಿದ್ರು. ನೆಲದ ಮೇಲೆ ಗುಡ್ಡ ಬೆಟ್ಟ, ಇಲ್ಲೇನು ತುಂಬಬೇಕು, ಅಡ್ಡವಾಯಿತು. ಅಡ್ಡವಾಯಿತು ತುಂಬಬೇಕು. ತಡೆದು ನಿಂತ, ಇದನ್ನು ನಾವು ತುಂಬಬೇಕು. ಮೋಡವೆಲ್ಲ ಮೇಲಕ್ಕೇರಿತು. ಇಲ್ಲಿ ಯಾವುದನ್ನು ನಾವು ತುಂಬಬೇಕಲ್ಲ ಅದನ್ನು ಕೆಮ್ಮಶಿಲೆ ಬರಿಬೇಕಾಗ್ತದೆ. ಇನ್ನು ಗುಂಪಿಗೆ ಸೇರದ ಪದವನ್ನು ನಾವು ಆರಿಸಿ ಬರಿಬೇಕು. ಗುಂಪಿಗೆ ಸೇರದ ಪದವನ್ನು ನಾವು ಗುರುತಿಸಿ ಬರೆಯಿರಿ ಅಥವಾ ಆರಿಸಿ ಬರೆಯಿರಿ ಅಂತೇಳಿ. ಮೊದಲನೇ ಗುಂಪಿಗೆ ಸೇರದ ಪದ ಏನಿದೆಪ್ಪ ಅಂದ್ರೆ, ಮೊದಲನೇ ಪ್ರಶ್ನೆಯಲ್ಲಿ ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ. ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ ಅಂಥೇಳಿ. ಇಲ್ಲಿ ಕೆರೆ, ಕಟ್ಟೆ, ಸಮುದ್ರ ಇವು ನೀರಿನ ಆಕಾರಗಳು, ಅಂದರೆ ನೀರು ಸಿಗ್ತಕ್ಕಂಥ ಸ್ಥಳಗಳು. ಸೂರ್ಯ ಏನಪ್ಪ ಅಂದ್ರೆ ನಮಗೆ ಬೆಳಕು ಕೊಡೋನು. ಹೀಗಾಗಿ ನಾವಿಲ್ಲಿ ಸೂರ್ಯನನ್ನು ಆರಿಸಿ ತೆಗಿತೀವಿ. ಗುಂಪಿಗೆ ಸೇರಿದ ಪದವಾಗಿ ಸೂರ್ಯನನ್ನು ತೆಗಿತೀವಿ. ಏನು ಮಾಡ್ತೀವಪ್ಪ ಅಂದ್ರೆ, ಸೂರ್ಯನನ್ನು ಇಲ್ಲಿ ಹೊರಗೆ ತೆಗಿತಾ ಇದ್ದೀವಿ. ಆಮೇಲೆ ಇನ್ನು ಎರಡನೇ ಪ್ರಶ್ನೆ ಏನಿದೆಪ್ಪ ಅಂದ್ರೆ, ಮಿಂಚು, ಭೂಮಿ, ಮಳೆ, ಗುಡುಗು. ಇಲ್ಲಿ ಯಾವ್ದು ತೆಗಿಬೇಕಪ್ಪ ಅಂದ್ರೆ, ಭೂಮಿಯನ್ನು ನಾವು ತೆಗಿಬೇಕು. ಮಿಂಚು, ಮಳೆ, ಗುಡುಗು ಇವು ಮಳೆ ಬರುವ ಸಂದರ್ಭದಲ್ಲಿ ನಮಗೆ ಮಳೆ ಆಗ್ತಿರ್ತದೆ, ಗುಡುಗು ಆಗ್ತಿರ್ತದೆ, ಆಮೇಲೆ ಮಿಂಚು ಆಗ್ತಿರ್ತದೆ. ಇವೆಲ್ಲ ಮಳೆಗಾಲದ ಸಂದರ್ಭದ ಒಂದು ಕ್ರಿಯೆಗಳು. ಭೂಮಿ ಏನಪ್ಪ ಅಂದ್ರೆ ನಮ್ಗೆ ಯಾವಾಗಲೂ ಇರೋದು. ಹೀಗಾಗಿ ಭೂಮಿಯನ್ನು ನಾವು ಇಲ್ಲಿ ಗುಂಪಿಗೆ ಸೇರದ ಪದವಾಗಿ ನಾವಿಲ್ಲಿ ತೆಗಿತಾ ಇದ್ದೀವಿ. ಆಮೇಲೆ ಮೂರನೇ ಪ್ರಶ್ನೆ ಏನಿದೆಪ್ಪ ಅಂದ್ರೆ, ಸರೋವರ, ಪರ್ವತ, ಬೆಟ್ಟ,
ಗುಡ್ಡ. ಹೀಗಾಗಿ ಇಲ್ಲಿ ಯಾವುದು ನಾವು ತೆಗಿಬೇಕಪ್ಪ ಅಂದ್ರೆ ಪರ್ವತ ಅಂದ್ರೆ ಬೆಟ್ಟ, ಗುಡ್ಡ ಇವೆಲ್ಲ ಒಂದೇ ರೀತಿ ಒಂದು ಸಮಾನಾರ್ಥ ಪದಗಳು ಇವು. ಪರ್ವತ ಅಂದ್ರೆ ಬಿ ಗುಡ್ಡನ ಹೌದು, ಆದರೆ ಸ್ವಲ್ಪ ದೊಡ್ಡದಿರ್ತದೆ. ಗುಡ್ಡ ಬೆಟ್ಟ ಆಗಲಿ ಇವು ಪರ್ವತ ಮತ್ತು ಇವೆಲ್ಲ ಸಮಾನಾರ್ಥ ಪದಗಳು. ಸರೋವರ ಅಂದ್ರೆ ಇದು ನೀರಿನ ಆಕಾರ, ನೀರು ಸಿಗ್ತಕ್ಕಂಥ ಸ್ಥಳ, ದೊಡ್ಡದಾದಂಥ ಒಂದು ಕೆರೆ ಇರ್ತದೆ, ಅದಕ್ಕೆ ನಾವು ಸರೋವರ ಅಂತ ಕರಿತೀವಿ. ಆ ಸರೋವರ ನಾವಿಲ್ಲಿ ಪದವಾಗಿ ಹೊರಗೆ ತೆಗಿತಾ ಇದ್ದೀವಿ. 4ನೇ ಗುಂಪಿಗೆ ಸೇರಿದ ಪದ ಇದೆ ನೊಗ, ಕುಂಟೆ, ನೇಗಿಲ, ಮಂಚ. ನೊಗ, ಕುಂಟೆ, ನೇಗಿಲ, ಮಂಚ. ನೊಗ, ಕುಂಟೆ, ನೇಗಿಲ ಇವೆಲ್ಲ ಹೊಲದಲ್ಲಿ ನಾವು ಕೆಲಸ ಮಾಡಲಿಕ್ಕೆ ಬಳಸ್ತಕ್ಕಂಥ ನೊಗ ಆಗಲಿ. ನಾವು ಏನು ಮಾಡ್ತೀವಪ್ಪ ಅಂದರೆ ಎತ್ತುಗಳಿಗೆ ನೊಗವನ್ನು ಹಾಕಿರ್ತೀವಿ, ಕಟ್ಟಿಗೆ ಹಾಕಿರ್ತೀವಲ್ಲ ಅದಕ್ಕೆ ನೊಗ ಅಂತೀವಿ. ಕುಂಟೆಯನ್ನು ಮಾಡ್ತಿರ್ತೀವಿ, ನೇಗಿಲದ ಜೊತೆ ನೇಗಿಲ ಕುಂಟೆಗಳು ಇರ್ತವೆ, ಅವು ನಾವು ಭೂಮಿಯನ್ನು ಉಳ್ಬೇಕಾದ್ರೆ ಉಪಯೋಗವನ್ನು ಮಾಡ್ತಿರ್ತೀವಿ. ನೇಗಿಲಂತೂ ಗೊತ್ತಿದೆ ನಿಮಗೆ. ಹೀಗಾಗಿ ಮಂಚ ಅಂದ್ರೆ ನಾವು ಮಲಗುವಂಥ ಒಂದು ಸಾಧನ, ಮಂಚ ಅಥವಾ ಪಲಂಗ ಅಂತ ಕರಿತೀವಲ್ಲ ಅದು. ಆ ಮಂಚವನ್ನು ನಾವು ಹೊರಗೆ ತೆಗಿಬೇಕು. ಇವೆಲ್ಲ ನೇಗಿಲು, ಕುಂಟೆ ಆಗಲಿ ನೇಗಿಲಾಗಲಿ ಇವು ಹೊಲದಲ್ಲಿ ಕೆಲಸ ಮಾಡೋದು, ಮನೆಯಾಗಿರೋದು ಮಂಚ. ಹೀಗಾಗಿ ಹೊರಗನ್ನು ನಾವು ಮಂಚವನ್ನು ಹೊರಗೆ ತೆಗಿತೀವಿ. ಇನ್ನು ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥ ಪದಗಳನ್ನು ಬರೀರಿ. ಈಗ ಒಂದು ಪದಗಳಿಗೆ ಹಲವಾರು ಪದಗಳು ಸಮಾನ ಅರ್ಥವನ್ನು ಕೊಡ್ತಿರ್ತವೆ. ಸಮಾನ ಅಂದರೆ ಅದೇ ಅರ್ಥವನ್ನು ಇಲ್ಲಿ ಪದಗಳು ಕೊಡೋದರಿಂದ ಅವುಗಳಿಗೆ ಸಮಾನ ಅರ್ಥ ಪದಗಳು ಅಂತ ಕರಿತೀವಿ. ಹೀಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ 3 ಪದಗಳನ್ನ ಕೊಟ್ಟಿದ್ದರು. ಆ 3 ಪದಗಳಿಗೆ ನಾವು ಸಮಾನ ಅರ್ಥ ಪದಗಳನ್ನು ನಾವು ಬರಿಬೇಕಾಗ್ತದೆ. ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಕಾಡು. ಕಾಡಕ್ಕೆ ಸಮಾನಾರ್ಥ ಪದಗಳು ಯಾವಪ್ಪ ಅಂದ್ರೆ ಅರಣ್ಯ, ಅಡವಿ, ಕಾನನ. ಅರಣ್ಯ, ಅಡವಿ, ಕಾನನ ಅಂತೇಳಿ ಎಲ್ಲ ಪದಗಳು ಏನು ಸೂಚನೆ ಕೊಡ್ತಾವಪ್ಪ ಅಂದರೆ ಇಲ್ಲಿ ಅರಣ್ಯ ಅಂತೇಳಿ ಕೊಡ್ತಾವೆ ಅನ್ನೋದು ನೋಡ್ತೀವಿ. ಆಮೇಲೆ 2ನೇದು ಸೂರ್ಯ. 2ನೇ ಪ್ರಶ್ನೆ ಏನಿದೆಪ್ಪ ಅಂದರೆ ಸೂರ್ಯಕ್ಕೆ ಸಮಾನಾರ್ಥ ಪದಗಳನ್ನು ಬರೀತಿದ್ರು. ಇಲ್ಲಿ ನಾವೇನು ಕೊಡ್ತೀವಪ್ಪ ಅಂದ್ರೆ ಆದಿತ್ಯ, ರವಿ, ಭಾಸ್ಕರ. ಆದಿತ್ಯ ಅಂದ್ರೆ ಸೂರ್ಯನೇ, ರವಿ ಅಂದ್ರೂ ಸೂರ್ಯನೇ, ಭಾಸ್ಕರ ಅಂದ್ರೂ ಸೂರ್ಯನೇ. ಹೀಗಾಗಿ ಆಮೇಲಿನ 3ನೇ ಸಮಾನಾರ್ಥ ಪದವನ್ನು ಕಂಡುಹಿಡಿತಿದ್ರು. ಹೀಗಾಗಿ 3ನೇ ಸಮಾನಾರ್ಥ ಪದ ಏನಿದೆಯಪ್ಪ ಅಂದ್ರೆ ಭೂಮಿ ಇದೆ. ಭೂಮಿಗೆ ನಾವು ಧರೆ ಅಂತ ಕರಿತೀವಿ, ಇಳೆ ಅಂತ ಕರಿತೀವಿ, ಧಾತ್ರಿ ಅಂತ ಕರಿತೀವಿ. ಸಮಾನಾರ್ಥ ಪದ ಅಂದರೆ ಅದೇ ಪದದ ಅರ್ಥವನ್ನೇ ಕೊಡ್ತಿರ್ತವೆ, ಬೇರೆ ಪದದ ಅರ್ಥಗಳೇ ಇಲ್ಲ ಅನ್ನೋದು ನೋಡ್ತೀವಿ. ಹೀಗಾಗಿ ಅವುಗಳಿಗೆ ನಾವು ಸಮಾನಾರ್ಥ ಪದಗಳು ಅಂತ ಕರಿತೀವಿ. ಇನ್ನೇನಪ್ಪ ಅಂದ್ರೆ ಭಾಷಾ ಚಟುವಟಿಕೆಯನ್ನು ನಾವಿಲ್ಲಿ ಮಾಡೋಣ. ಅದರಲ್ಲಿ ಪ್ರಶ್ನೆ ನೋಡೋಣ. ಅಕ್ಷರವನ್ನು ಬಳಸಿ ಪದ ರಚಿಸು, ತಿರುಗಿ ಓದಿ ಆನಂದಿಸಿ ಅಂತಿದ್ರು. ಇಲ್ಲಿ ಕೆಲವೊಂದು ಅಕ್ಷರಗಳನ್ನು ಕೊಟ್ಟಿದ್ದರು. ಅವುಗಳನ್ನು ನಾವು ತಿರುಗಿ ಓದಿದಾಗಲೂ ಅದೇ ಅರ್ಥವನ್ನು ಕೊಡಬೇಕು. ಮತ್ತು ಯಾವುದೇ ರೀತಿ ಓದಿದಾಗ ಎಡದಿಂದ ಬಲಕ್ಕೆ ಹೋದರೆ, ಬಲದಿಂದ ಎಡಕ್ಕೆ ಓದಿದಾಗೂ ಅದೇ ಶಬ್ದ ಬರಬೇಕು. ಇಲ್ಲಿ ಮಾದರಿಯನ್ನು ಕೊಟ್ಟಿದ್ದಾರೆ. ಮೊದಲನೇ ಮಾದರಿಯನ್ನು ಕೊಟ್ಟಿದ್ದರು. ಮಾದರಿ ಏನಿದೆಯಪ್ಪ ಅನ್ನೋದನ್ನು ನೋಡೋಣ. ವಿ, ಕ, ಕ, ಟ, ವಿ ಅಂತೇಳಿ ಅಕ್ಷರಗಳನ್ನು ಕೊಟ್ಟಿದ್ರು. ವಿ, ಕ, ಕ, ಟ ಮತ್ತು ವಿ ಅಂತೇಳಿ. ಇಲ್ಲಿ ಏನಾಗ್ತದಪ್ಪ ಅಂದ್ರೆ ವಿಕಟ ಕವಿ. ಇಲ್ಲಿ ಏನಾಗ್ತದಪ್ಪ ಅಂದ್ರೆ ವಿಕಟ ಕವಿ. ಅದನ್ನು ನಾವು ಬಲದಿಂದ ಎಡಕ್ಕೆ ಹೋದ್ರಿ, ಎಡದಿಂದ ಬಲಕ್ಕೆ ಹೋದ್ರಿ ವಿಕಟ ಕವಿನ ಆಗ್ತದ. ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಕ, ಕ, ನ. ಕ, ಕ, ನ ಇದೆ. ಅದು ಏನಾಗ್ತದಪ್ಪ ಅಂದ್ರೆ ಕನಕ. ಉಲ್ಟಾ ಓದಿದಾಗೂ ಕನಕನ ಆಗ್ತದ. ಮ, ನ, ನ. ಇಲ್ಲಿ ಏನಾಗ್ತದಪ್ಪ ಅಂದ್ರೆ ನಮನ. ನಮನವನ್ನು ನಾವು ಮತ್ತೆ ಉಲ್ಟಾ ಓದಿದಾಗಲೂ ನಮನ ಆಗ್ತದ. 3ನೇದನ್ನು ನೋಡೋಣ. ರ, ಸು, ರ, ಸು, ರ. ಇಲ್ಲಿ ಸೂರರ ರಸು. ಇಲ್ಲಿ ಉಲ್ಟಾ ಓದಿದಾಗೂ ಸೂರರ ರಸುನ ಆಗ್ತದ, ಸೂರರ ರಸುನ ಆಗ್ತದನ್ನು ನೋಡ್ತೀವಿ. 4ನೇದು ಜಿ, ವ, ವ, ನ, ನ. ಇಲ್ಲಿ ನವ ಜೀವನ. ನವ ಜೀವನ. ಈ ಕಡೆಯಿಂದ ಓದಿದಾಗಲೂ ನವ ಜೀವನನ ಆಗ್ತದ. 5ನೇದು ದ್ರ, ಮ, ನ, ಸಿ, ಮ, ಸಿ, ದ್ರ. ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಮದ್ರಾಸಿನ ಸಿದ್ರಾಮ. ಉಲ್ಟಾ ಓದಿದಾಗೂ ಮದ್ರಾಸಿನ ಸಿದ್ರಾಮ ಆಗ್ತದನ್ನು ನೋಡ್ತೀವಿ.
ಇನ್ನು ಸೂಚನೆಗಳನ್ನು ಅರ್ಥೈಸಿ ಪದಬಂಧ ಪೂರ್ಣಗೊಳಿಸಿ. ಸೂಚನೆಗಳನ್ನ ಕೊಟ್ಟಿದ್ದರು, ಪದಬಂಧವನ್ನು ನಾವಿಲ್ಲಿ ಬರಿಬೇಕಾಗ್ತದೆ. ಪದಬಂಧವನ್ನು ಪೂರ್ಣಗೊಳಿಸಿ ಪದಗಳನ್ನು ಓದ್ರಿ ಅಂತ ಹೇಳಿದರು. ಇಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ನಾವು ಸರಿಯಾಗಿ ಆ ಸೂಚನೆಗಳನ್ನು ಗಮನಿಸಬೇಕು. ಮುಂದೆ ಅಕ್ಷರಗಳನ್ನು ಕೊಟ್ಟಿದ್ದರು, ಆ ಅಕ್ಷರವನ್ನು ಎಷ್ಟಿದಾವೆ ಅನ್ನೋದನ್ನು ಗಮನಿಸಿ ನಾವೇನು ಮಾಡಬೇಕಪ್ಪ ಅಂದ್ರೆ ಎಡದಿಂದ ಬಲಕ್ಕೆ ಕೊಟ್ಟಿದ್ದಾರೋ ಮೇಲಿಂದ ಕೆಳಗೆ ಕೊಟ್ಟಿದ್ದಾರೋ ಅನ್ನೋದನ್ನು ಸರಿಯಾಗಿ ನೋಡಿ ಆ ಪದಬಂಧದಲ್ಲಿ ನಾವು ಏನು ಮಾಡಬೇಕಪ್ಪ ಅಂದ್ರೆ ಬರಿಬೇಕಾಗ್ತದೆ. ಇಲ್ಲಿ ಎಡದಿಂದ ಬಲಕ್ಕೆ ಏನು ಸೂಚನೆಗಳನ್ನು ಕೊಟ್ಟಿದ್ದಾರೆ ನೋಡೋದ. ಇಲ್ಲಿ ಆ ಪದದ ಬಂಧದಲ್ಲಿ ಏನು ಮಾಡಿದಾರಪ್ಪ ಅಂದ್ರೆ ಪದಬಂಧದಲ್ಲಿ ಅಕ್ಷರಗಳನ್ನು 1 2 3 4 5 6 7 8 9 ಅಂಕಿಗಳನ್ನು ಹಾಕಿದರು. ಆ ಅಂಕಿಗಳನ್ನು ಇಟ್ಕೊಂಡು ಏನು ಮಾಡಬೇಕಪ್ಪ ಅಂದ್ರೆ ನಾವು ಅಲ್ಲೇ ಆ ಒಂದು ಸೂಚನೆಗಳನ್ನು ಅಕ್ಷರಗಳು ಬರ್ತಾವೆ, ಸೂಚನೆಗಳಿಂದ ಬಂದಂಥ ಅಕ್ಷರಗಳನ್ನು ನಾವು ಅಲ್ಲಿ ತುಂಬಬೇಕಾಗ್ತದೆ. ಮೊದಲನೇ ಸೂಚನೆ ಏನಿದೆ ನೋಡಿ, ಎಡದಿಂದ ಬಲಕ್ಕೆ ನಾವು ಅಕ್ಷರಗಳನ್ನು ತುಂಬಬೇಕು ಅಂತ ಹೇಳಿದಂಗೆ ಅರ್ಥ. ಇಲ್ಲಿ ಮೊದಲನೇದೇನಿದೆಪ್ಪ ಅಂದರೆ 24 ನಿಮಿಷಗಳನ್ನು ಹೀಗೆ ಹೇಳುತ್ತಾರೆ. 3 ಅಕ್ಷರದ ಪದ ಇದೆ, ಅದನ್ನು ನಾವು ತುಂಬಬೇಕು. ಎರಡನೇದು ಜೀವರಾಶಿ ನೆಲೆಸಿರುವ ಪ್ರಪಂಚ, 3 ಅಕ್ಷರ ಇದೆ, ಅದನ್ನು ಪದಬಂಧದಲ್ಲಿ ಎಡದಿಂದ ಬಲಕ್ಕೆ ತುಂಬಬೇಕು. ಕೆರೆಯ ಜೊತೆಯಲ್ಲಿರುವ ಜೋಡಿ ಪದ 2 ಅಕ್ಷರ. 4ನೇದು ನಾವು ನಿಂತಿರುವ ಸ್ಥಳ 2 ಅಕ್ಷರವನ್ನು ನಾವು 4ನೇ ಸಂಖ್ಯೆಯ ಆ ಒಂದು ಪದಬಂಧದಲ್ಲಿ ತುಂಬಬೇಕು. 6ನೇದಿದೆ ಬೇಸಿಗೆಯ ಕಾಲದ ಪ್ರಭಾವವಿದು, 3 ಅಕ್ಷರ. ಆಮೇಲೆ 7ನೇದು ಮೋಡ ಕರಗಿ ಬೀಳುವುದು, 2 ಅಕ್ಷರ. 8ನೇದು ಮೇಲೆ ನೋಡಿದಾಗ ಕಾಣುವುದು, 3 ಅಕ್ಷರ. 9 ಈ ಸಮಯ ಮುತ್ತಿನಂಥದ್ದು, 2 ಅಕ್ಷರ. ಇನ್ನು ಮೇಲಿಂದ ಕೆಳಕ್ಕೆ ಏನು ತುಂಬಬೇಕು ಅನ್ನೋದು ಪದಬಂಧದಲ್ಲಿ ನೋಡೋಣ. ಮೊದಲನೇದಿದೆ ಗಟ್ಟಿಯಾದ ಪದಾರ್ಥ, 2 ಅಕ್ಷರ. ಆಮೇಲೆ ನೀರಿಗೆ ಮತ್ತೊಂದು ಹೆಸರು, 2 ಅಕ್ಷರ. ಇದರೊಳಗಿರುವ ಉಪ್ಪಿನ ನೀರು, 3 ಅಕ್ಷರ. ಆಮೇಲೆ ಭೂಮಿಗೆ ಇರುವ ಇನ್ನೊಂದು ಹೆಸರು, 2 ಅಕ್ಷರ. ಆಮೇಲಿನ 6ನೇದು ಮಲ್ಲಿಗೆಯ ಬಣ್ಣ, 2 ಅಕ್ಷರ. 7 ವಾಸ ಮಾಡಲು ಬೇಕು, 2 ಅಕ್ಷರ. 8ನೇದು ಕಪ್ಪೆ ಚಿಪ್ಪಿನಲ್ಲಿರುವುದು, 2 ಅಕ್ಷರ. ಇಲ್ಲಿ ಒಂದೊಂದಾಗಿ ಈಗ ನೋಡೋಣ. ಮೊದಲನೇದು ಎಡದಿಂದ ಬಲಕ್ಕೆ ನೋಡೋಣ. ಎಡದಿಂದ ಬಲಕ್ಕೆ ಏನಿದೆ ಪದ ಬಂದಪ್ಪ ಅಂದ್ರೆ 24 ನಿಮಿಷಗಳನ್ನು ಹೀಗೆ ಹೇಳುತ್ತಾರೆ. ಏನು ಹೇಳ್ತಾರಪ್ಪ ಅಂದರೆ ಇಲ್ಲಿ ಬರ್ದೇವು ನಾವು ಕೋಷ್ಟಕದಲ್ಲಿ ನೋಡ್ರಿ, ಪದಬಂಧದಲ್ಲಿ ನೋಡ್ರಿ ಗಳಿಗೆ ಅಂಥೇಳಿ ಏನಕ್ಕೆ ತುಂಬಬೇಕು ನಾವಿಲ್ಲಿ ಗಳಿಗೆ. ಅಲ್ಲಿ ಒಂದನೇ ಅಂಕಿಯನ್ನು ಕೊಟ್ಟಿದ್ದಾರೆ ನೋಡ್ರಿ, 1ನೇ ಅಂಕಿಯಲ್ಲಿ. 2ನೇ ಅಂಕಿಯಲ್ಲಿ ಏನಿದೆಪ್ಪ ಅಂದ್ರೆ ಜೀವರಾಶಿ ನೆಲೆಸಿರುವ ಪ್ರಪಂಚ ಏನಾಗ್ತದಪ್ಪ ಅಂದ್ರೆ ಜಗತ್ತು. ಜಗತ್ತು ಜಗತ್ತು. 3ನೇದು ಕೆರೆ ಜೊತೆಯಲ್ಲಿರುವ ಜೋಡಿ ಪದ ಯಾವುದಾಗ್ತದಪ್ಪ ಅಂದ್ರೆ ಕಟ್ಟೆ. ಕೆರೆ ಪದದ ಜೊತೆಗೆ ಇರ್ತಕ್ಕಂಥ ಮತ್ತೊಂದು ಪದ ಕಟ್ಟೆ ಆಗ್ತದೆ. ನಾವು ನಿಂತಿರುವ ಸ್ಥಳ ಏನಾಗ್ತದಪ್ಪ ಅಂದ್ರೆ ನೆಲ. ಯಾವುದಾಗ್ತದೆ 4ನೇದ್ರಲ್ಲಿ ನಾವು ಯಾವ್ದು ತುಂಬಿದ್ದೀವಿ? ನೆಲವನ್ನು ತುಂಬಿದ್ದೀವಿ. ಬೇಸಿಗೆ ಕಾಲದ ಪ್ರಭಾವವಿದು. ಇಲ್ಲಿ 6ನೇದು ಏನಿದೆಪ್ಪ ಅಂದರೆ ಬೇಸಿಗೆ ಕಾಲದ ಪ್ರಭಾವವು ಏನಿರ್ತದಪ್ಪ ಅಂದ್ರೆ ಬಿಸಿಲು ಇರ್ತದೆ. ಬೇಸಿಗೆ ಕಾಲದ ಪ್ರಭಾವ ಬಿಸಿಲು ಅನ್ನೋದನ್ನು ಇರ್ತದೆ ನೋಡ್ತೀವಿ. ಮೋಡ ಕರಗಿ ಬೀಳುವುದು. ಮೋಡ ಕರಗಿ ಏನಾಗ್ತದಪ್ಪ ಅಂದ್ರೆ ಬೀಳುವುದು ಏನಪ್ಪ ಅಂದ್ರೆ 7ನೇದು ಮಳೆ. ಮೇಲೆ ನೋಡಿದಾಗ ಕಾಣುವುದು. 8ನೇದು ಮೇಲೆ ನೋಡಿದಾಗ ಕಾಣುವುದು ಮುಗಿಲು. ನಮ್ಮ ಮೇಲೆ ನೋಡಿದಾಗ ಕಾಣುವುದು ಏನಪ್ಪ ಅಂದ್ರೆ ಮುಗಿಲು ಅನ್ನೋದು ನೋಡ್ತೀವಿ. 9ನೇ ಪ್ರಶ್ನೆ, ಈ ಸಮಯ ಮುತ್ತಿನಂಥದ್ದು. 9ನೇ ತುಂಬಬೇಕಾಗಿದೆ ಹೊತ್ತು ಮುತ್ತಿಗಿಂತ ಉತ್ತಮ ಅಂತ ಹೇಳ್ತೀವಲ್ಲ ಅದು. ಇನ್ನು ಮೇಲಿಂದ ಕೆಳಕ್ಕೆ ಪದಬಂಧ ತುಂಬೋದು ನೋಡಿದಾಗ ಗಟ್ಟಿಯಾದ ಪದಾರ್ಥ ಏನಾಗ್ತದಪ್ಪ ಅಂದ್ರೆ ಘನ. ಮೇಲಿಂದ ಕೆಳಗೆ ತುಂಬಬೇಕು ನೋಡ್ರಿ 1ನೇದ್ರೊಳಗೆ. ನೀರಿಗೆ ಮತ್ತೊಂದು ಹೆಸರು ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಜಲ. ಇಲ್ಲಿ ಏನಾಗ್ತದೆ ನೆಲ, ಜಲ. ಇಲ್ಲಿ 2ನೇದ್ರೊಳಗಿದೆ ನೋಡಿ. ಇದರೊಳಗಿನ ಉಪ್ಪಿನ ನೀರು ಯಾವ್ದ್ರೊಳಗಪ್ಪ ಅಂದ್ರೆ ಕಡಲದೊಳಗೆ ಉಪ್ಪಿನ ನೀರು ಇರ್ತದೆ. ಭೂಮಿಗೆ 5ನೇದು ಭೂಮಿಗೆ ಇರುವ ಇನ್ನೊಂದು ಹೆಸರು. ಇಳೆ. ಯಾವುದಾಗ್ತದೆ? ಇಳೆ. ಮಲ್ಲಿಗೆ ಬಣ್ಣ 6ನೇದು ಏನಿದೆಪ್ಪ ಅಂದರೆ ಬಿಳಿ ಬಣ್ಣ ಇದೆ. ಬಿಳಿ ಬಣ್ಣವನ್ನು ಬರಿಬೇಕಾಗ್ತದೆ. 7ನೇದು
ವಾಸ ಮಾಡಲು ಇದು ಬೇಕು. ಏನು ಬೇಕಪ್ಪ ಅಂದ್ರೆ ಮನೆ. 7ನೇದು ಬರ್ತೀವಿ ನೋಡಿಲಿ, 7ನೇದು ಮನೆಯನ್ನು ಬರಿಬೇಕು. 8ನೇದು ಕಪ್ಪೆ ಚಿಪ್ಪಿನಲ್ಲಿರುವುದು. ಏನಪ್ಪ ಅಂದ್ರೆ ಕಪ್ಪೆ ಚಿಪ್ಪಿನಲ್ಲಿರುವುದು ಮುತ್ತು. ನಮಗೆ ಕಪ್ಪೆ ಚಿಪ್ಪಿನಲ್ಲಿ ಏನು ಸಿಗ್ತಾ ಇದೆಯಪ್ಪ ಅಂದ್ರೆ ಮುತ್ತು ಸಿಗ್ತಾ ಇದೆ. ಈ ಮಾದರಿಯಂತೆ ಪ್ರಾಸಪದಗಳನ್ನು ಬರೆಯುತ್ತಿದ್ದರು. ಈ ಮಾದರಿಯಂತೆ ಪ್ರಾಸಪದಗಳನ್ನು ನಾವು ಬರೆಯುತ್ತಿದ್ದರು. ಮಾದರಿ ಸುರಿಯಿತು ಒಂದು ಕೊಟ್ಟಿದ್ದರು. ಏನಾಗ್ತದಪ್ಪ ಅಂದ್ರೆ ಅದರದ ಪ್ರಾಸಪದ ಹರಿಯಿತು ಅಂತೇಳಿ. ಸುರಿಯಿತು ಹರಿಯಿತು. ಅದರಲ್ಲಿ ಮಾದರಿ 1ನೇದರೊಳಗೆ 1ನೇ ಪ್ರಶ್ನೆ ನೋಡೋಣ. ತಗುಲಿತು ತೊಡಗಿತು. ತಗುಲಿತು ತೊಡಗಿತು. ಕವಿಯಿತು ಗುಡುಗಿತು. ಇಲ್ಲೇನು ತುಂಬಬೇಕು ನಾವು? ಗುಡುಗಿತು ಅಂತೇಳಿ. ಅಡ್ಡವಾಯಿತು ಮೇಲಕ್ಕೇರಿತು. ಅಡ್ಡವಾಯಿತು ಮೇಲಕ್ಕೇರಿತು. ಇನ್ನೇನಪ್ಪ ಅಂದ್ರೆ ಮಾದರಿಯಂತೆ ಜೋಡು ನುಡಿಗಳನ್ನು ಬರೀತಿದ್ರು. ಮಾದರಿಯಂತೆ ನಾವು ಏನು ಮಾಡಬೇಕಪ್ಪ ಅಂದ್ರೆ ಜೋಡು ನುಡಿಗಳನ್ನ ಬರಿಬೇಕು. ಇಲ್ಲಿ ಮಾದರಿ ಏನು ಕೊಟ್ಟಿದ್ದಾರಪ್ಪ ಅಂದ್ರೆ ಬೆಟ್ಟವನ್ನು ಕೊಟ್ಟಿದ್ದರು. ಬೆಟ್ಟ ಇದರದ ಜೋಡು ನುಡಿ ಏನಂತ ಕರಿತೀವಪ್ಪ ಅಂದ್ರೆ ಬೆಟ್ಟ ಗುಡ್ಡ ಅಂತ ಕರಿತೀವಿ. 1ನೇದು ಕೆರೆ ಇದೆ, ಕೆರೆ ಕಟ್ಟೆ. 2ನೇದು ಗುಡುಗು ಸಿಡಿಲು. ಗುಡುಗು ಸಿಡಿಲು. ಗುಡುಗುಕ್ಕೆ ಏನು ಕೊಟ್ಟಿದಾರಪ್ಪ ಅಂದ್ರೆ ಗುಡುಗು ಸಿಡಿಲು ಅಂತೇಳಿ. ಕಸಕ್ಕೆ ನಾವೇನು ಜೋಡು ನುಡಿ ಏನಪ್ಪ ಅಂದ್ರೆ ಕಸ ರಸ. ಆಮೇಲೆ 4 ಮುತ್ತು. ಮುತ್ತು ತುತ್ತು. ಮುತ್ತು ತುತ್ತು. ಈ ರೀತಿ ಜೋಡು ನುಡಿಗಳನ್ನು ನಾವು ಬಳಸ್ತಾ ಇರ್ತೀವಿ. ನಾವು ಒಂದೇ ಪದವನ್ನು ಬಳಸೋದಿಲ್ಲ, 2 ಶಬ್ದಗಳನ್ನು ನಾವು ಬಳಸುತ್ತಿರ್ತೀವಿ, ಉಪಯೋಗವನ್ನು ಮಾಡ್ತೀವಿ. ಕೆರೆ ಕಟ್ಟೆ, ಗುಡುಗು ಸಿಡಿಲು, ಕಸ ರಸ, ಮುತ್ತು ತುತ್ತು ಅಂಥೇಳಿ. ಇನ್ನು ಬಳಕೆ ಚಟುವಟಿಕೆಯನ್ನು ನೋಡೋಣ. ಅದರಲ್ಲಿ ಪ್ರಶ್ನೆ ಚಿತ್ರ ಗಮನಿಸು, ಕೊಟ್ಟಿರುವ ಪದ ಬಳಸಿ ಕವನ ರಚಿಸು. ಚಿತ್ರ ಗಮನಿಸು, ಕೊಟ್ಟಿರುವ ಪದ ಬಳಸಿ ಕವನ ರಚಿಸು. ಇಲ್ಲಿ ಕೊಟ್ಟಿರ್ತಕ್ಕಂಥ ಪದಗಳನ್ನು ನೋಡೋಣ. ಕವಿಯಿತು ಮಳೆ, ಇಳಿಗೆ, ಹೊಳೆ, ಬೆಳೆಯು, ಮೋಡ, ಆಮೇಲೆ ಬೆಳೆಯಿತು, ಬಂದಿತು, ಇಳಿಯಿತು, ತುಂಬಿತು ಅಂತೇಳಿ. ಇಲ್ಲಿ ಚಿತ್ರವನ್ನು ನಾವು ನೋಡ್ತಾ ಇದ್ದೀರಿ. ಇಲ್ಲಿ ಮಳೆಯ ಚಿತ್ರವನ್ನು ನಾವಿಲ್ಲಿ ನೋಡ್ತಾ ಇದ್ದೀರಿ. ಮಳೆಯ ಬೀಳ್ತಕ್ಕಂಥ ಒಂದು ಚಿತ್ರವನ್ನು ನೀವು ಮೋಡದಿಂದ ಮಳೆ ಏನಾಗ್ತದಪ್ಪ ಅಂದ್ರೆ ಬೀಳ್ತಕ್ಕಂಥ ಚಿತ್ರವನ್ನು ನೀವು ನೋಡ್ತಾ ಇದ್ದೀರಾ. ಕವಿತೆ ಏನಾಗ್ತದಪ್ಪ ಅಂದ್ರೆ ಹಾಡನ್ನು ಬರೀತಿದ್ರು. ಹಾಗಾದ್ರೆ ಹಾಡು ಏನು ಬರ್ತಾ ಇದೆಯಪ್ಪ ಅಂದ್ರೆ ಮೋಡ ಕವಿಯಿತು, ಮಳೆ ಬಂದಿತು, ಇಳೆಗೆ ಇಳಿಯಿತು, ಹೊಳೆ ತುಂಬಿತು, ಬೆಳೆಯು ಬೆಳೆಯಿತು ಅಂತೇಳಿ. ಈ ಪದಗಳನ್ನು ನಾವು ಮೇಲ್ಕೊಟ್ಟಂಥ ಪದಗಳನ್ನು ಉಪಯೋಗ ಮಾಡಿ ಈ ಕವನವನ್ನು ಬರ್ತೀವಿ. ಕವನ ನೋಡ್ರಿ. ಮೋಡ ಕವಿಯಿತು, ಮಳೆ ಬಂದಿತು, ಇಳೆಗೆ ಇಳಿಯಿತು, ಹೊಳೆ ತುಂಬಿತು, ಬೆಳೆಯು ಬೆಳೆಯಿತು ಅಂತೇಳಿ. ಆಮೇಲಿನ ಈ ಪ್ರಶ್ನೆಯನ್ನು ಕೊಟ್ಟಿದ್ದರು. ಯೋಚಿಸಿ ಬರೀತಿದ್ರು. ಯೋಚಿಸಿ ನಾವೇನು ಮಾಡಬೇಕಪ್ಪ ಅಂದ್ರೆ ಬರಿಬೇಕಾಗ್ತದೆ. ಮಳೆ ಹೆಚ್ಚಾಗುವುದರಿಂದ ಪರಿಣಾಮಗಳ್ಯಾವು? ಹೆಚ್ಚಾಗೋದ್ರಿಂದ ಏನು ಪರಿಣಾಮಗಳಿದಾವೆ ಅನ್ನೋದನ್ನು ಬರೀತಿದ್ರು. ಇಲ್ಲಿ ಏನಾಗ್ತದೆ ಅನ್ನೋದು ನೋಡೋಣ. ಮಳೆ ಹೆಚ್ಚಾಗೋದ್ರಿಂದ ಪರಿಣಾಮಗಳು. ಮಳೆ ಭಾಳ ಐತೆ ಅಂದ್ರೆ ಮಳೆ ಬಹಳ ಆಯ್ತಂದ್ರೆ ಅದರ ಪರಿಣಾಮಗಳು ಏನಾಗ್ತಾವಪ್ಪ ಅನ್ನೋದನ್ನು ಉತ್ತರವನ್ನು ನೋಡೋಣ. ಮಳೆ ಹೆಚ್ಚಾಗೋದ್ರಿಂದ ಬೆಳೆಯು ನಾಶ ಆಗ್ತೈತಿ. ಮಳೆ ಭಾಳ ಬಿತ್ತಂದ್ರೆ ಬೆಳೆ ನಾಶ ಆಗ್ತದೆ. ಅತಿಯಾದ ಮಳೆಯಿಂದ ಬೆಳೆಯು ನಾಶ ಹೊಂದಿ ಮಾರುಕಟ್ಟೆಗೆ ಆಹಾರ ಧಾನ್ಯಗಳು ಬೆಲೆ ಹೆಚ್ಚಾಗ್ತೈತಿ. ಬೆಳೆ ಬರೋದಿಲ್ಲ ಅಂದ್ರೆ ಏನಾಗ್ತದಪ್ಪ ಅಂದ್ರೆ ಯಾರು ಹೆಚ್ಚು ಯಾವುದನ್ನು ಬೆಳೆದಿರ್ತಾರೋ ಅದರ ಬೆಲೆ ಏನಾಗ್ತದಪ್ಪ ಅಂದ್ರೆ ಹೆಚ್ಚಾಗಲಿಕ್ಕೆ ಪ್ರಾರಂಭ ಆಗ್ತದೆ. ಅತಿಯಾದ ಮಳೆಯಿಂದ ನೆರೆ ಹಾವಳಿ ಉಂಟಾಗಿ ಜನರು ಆಸ್ತಿ ಪಾಸ್ತಿಗಳನ್ನು ಕಳೆದುಕೊಂಡು ನಿರಾಶ್ರಿತರಾಗುವರು. ಏನಾಗ್ತದಪ್ಪ ಅಂದ್ರೆ ಈ ನೆರೆ ಹಾವಳಿ ಉಂಟಾಗ್ತೈತಿ. ನೆರೆ ಹಾವಳಿ ಅಂದ್ರೆ ಪ್ರವಾಹ ಉಂಟಾಗ್ತೈತಿ. ನಮ್ಮ ಸೈಡ್ ಅಂತೂ ಭಾಳಷ್ಟು ಪ್ರವಾಹ ಬಂದಿತ್ತು ಮೊನ್ನೆ. ಕೃಷ್ಣಾ ನದಿಯಿಂದ, ದೂಧಗಂಗಾ ನದಿಯಿಂದ ಭಾಳಷ್ಟು ಪ್ರವಾಹ ಬಂದ ಏನಾಗ್ತದಪ್ಪ ಅಂದ್ರೆ ಆಸ್ತಿ ಪಾಸ್ತಿ ಅವರ ಮನೆ ಹಾಳಾದು, ಮನೆಗಳು ಬಿದ್ದು, ಆಮೇಲೆ ಅವರ ಆಸ್ತಿಗಳು ಹೋದು, ಭಾಳಷ್ಟು ಪ್ರಾಣಿಗಳನ್ನ ಏನಾದಪ್ಪ ಅಂದ್ರೆ ಈ ಹೊಳೆಯಲ್ಲಿ ಕೊಚ್ಕೊಂಡು ಹೋದು. ಆಮೇಲೆ ಅವರು ಮನೆಯನ್ನು ಕಳ್ಕೊಂಡು ಏನಾದ್ರಪ್ಪ ಅಂದ್ರೆ ನಿರಾಶ್ರಿತರಾಗಿ ಬಿಟ್ಟಿರ್ತಾರೆ. ಹೀಗಾಗಿ ಒಟ್ಟಿನಲ್ಲಿ ಹೇಳುವುದಾದರೆ ಅತಿವೃಷ್ಟಿ ಅನಾವೃಷ್ಟಿ ಆಗ್ತೈತಿ. ಹೆಚ್ಚಾದ್ರೂ ಆಮೇಲೆ ಭಾಳಷ್ಟು ಮಳೆ ಹೆಚ್ಚಾಗ್ತೈತೆ, ಅನಾವೃಷ್ಟಿ ಆಗ್ತೈತಿ. ಹೀಗಾಗಿ ಅತಿಯಾದ ಒಂದು ಮಳೆ ನಮಗೆ ಭಾಳಷ್ಟು ಹಾನಿಯನ್ನು ಉಂಟು ಮಾಡ್ತೈತಿ ಅನ್ನೋದನ್ನು ನೋಡ್ತೀವಿ. ಇನ್ನು 2ನೇ ಪ್ರಶ್ನೆ ಏನಿದೆಪ್ಪ ಅಂದ್ರೆ ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಮರಗಳು ಒಣಗುತ್ತವೆ, ಕಾರಣವೇನು? ಬೇಸಿಗೆಯಲ್ಲಿ ಮರಗಿಡಗಳು ಏಕೆ ಒಣಗುತ್ತವೆ? ಯಾಕೆ ಒಣಗುತ್ತವಪ್ಪ ಅಂದ್ರೆ ಉತ್ತರ, ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಗಿಡ ಮರಗಳು ಒಣಗುತ್ತವೆ. ಕಾರಣವೆಂದರೆ ಅತಿಯಾದ ಭೂಮಿಯಲ್ಲಿನ ತೇವಾಂಶ, ಅಂತರ್ಜಲ ಕೊರತೆಯಿಂದ.
ಏನಾಗ್ತಿತ್ತಪ್ಪ ಅಂದ್ರೆ ಭೂಮಿಯಲ್ಲಿ ಏನಾಗ್ತದಪ್ಪ ಅಂದ್ರೆ ಅಂತರ್ಜಲ, ಮೊನ್ನೆ ಹೇಳೇನ ಅಂತರ್ಜಲ ಅಂದರೆ ಏನಪ್ಪ ಅಂದ್ರೆ ಭೂಮಿಯೊಳಗಿನ ನೀರು ಸಿಗೋದಿಲ್ಲ, ತೇವಾಂಶ ಹೋಗಿಬಿಡೋದ್ರಿಂದ ಗಿಡಗಳು ಒಣಗಲಿಕ್ಕೆ ಪ್ರಾರಂಭ ಆಗ್ತವೆ. ನಮಗೆ ಮೇಲೆ ಬೇಸಿಗೆಯೊಳಗೆ ಬಿಸಿಲು ಭಾಳ ಇರೋದ್ರಿಂದ ಅವಾಗ ಏನಕ್ಕೆ ಚಲೋ ಮಾಡ್ತಾವಪ್ಪ ಅಂದ್ರೆ ಅತಿಯಾದ ಯಾವುದೇ ವಾತಾವರಣದಲ್ಲಿ ಏನಾಗಿರೋದಿಲ್ಲಪ್ಪ ಅಂದ್ರೆ ತೇವಾಂಶ ಇರೋದಿಲ್ಲ, ಯಾವಾಗಲೂ ಬಿಸಿಲಿರೋದ್ರಿಂದ ಏನಾಗ್ತದಪ್ಪ ಅಂದ್ರೆ ಅತಿಯಾದ ತೇವಾಂಶ ಇರೋದರಿಂದ ಇಲ್ಲಿ ಮಳೆ ಗಿಡಗಳು ಏನಾಗ್ತಾವಪ್ಪ ಅಂದ್ರೆ ಒಣಗಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಭೂಮಿಯೊಳಗೆ ನೀರೂ ಏನಾಗ್ತದಪ್ಪ ಅಂದ್ರೆ ಕಡಿಮೆ ಆಗಲಿಕ್ಕೆ ಪ್ರಾರಂಭ ಆಗೋದ್ರಿಂದ ಅಂತರ್ಜಲ ಅಂತ ಕರೀತಾರೆ ಭೂಮಿಯೊಳಗೆ ನೀರಕ್ಕೆ. ಹೀಗೆ ಕೊರತೆಯಿಂದ ಮರಗಳು ಒಣಗ್ತಿರ್ತಾವೆ ಅನ್ನೋದು ನೋಡ್ತೀವಿ. ಇನ್ನು ಮಳೆ ಬರುವ ಆಕಾಶದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಗಮನಿಸಿ ಬರ್ರಿ. ಮಳೆ ಬರೋತ್ನಾಗ ಏನೇನು ಆಕಾಶದಲ್ಲಿ ಆಗ್ತಾವೆ ಅನ್ನೋದನ್ನು ನೀವು ಗಮನಿಸ್ರಿ, ಅದನ್ನು ಬರ್ರಿ ಅಂತ ಹೇಳಿದರು. ಏನಾಗ್ತಿತ್ತಪ್ಪ ಅಂದ್ರೆ ಉತ್ತರವನ್ನು ನೋಡೋಣ. ಮಳೆ ಬರುವ ಮುನ್ನ ಆಕಾಶದಲ್ಲಿ ಮೊದಲು ದಟ್ಟನೆಯ ಕಪ್ಪು ಮೋಡಗಳು ಕವಿಯುವು, ಮೋಡಗಳು ಉಂಟಾಗ್ತಾವೆ. ಕಪ್ಪಾದ ಮೋಡಗಳು, ಕರಿ ಮೋಡಗಳು ಏನಾಗ್ತಾವಪ್ಪ ಅಂದ್ರೆ ಆಕಾಶದಲ್ಲಿ ತುಂಬ್ಕೊಂಡು ಬಿಡ್ತಾವೆ. ಆಕಾಶದಲ್ಲಿ ನಂತರ ಏನಾಗ್ತದಪ್ಪ ಅಂದ್ರೆ ಮಿಂಚು ಕಾಣಿಸುವುದು. ಮಿಂಚು ಏನಾಗ್ತದಪ್ಪ ಅಂದ್ರೆ ಕಾಣ್ತಿರ್ತದೆ, ಮಿಂಚು ಭಾಳಷ್ಟು ಕಾಣ್ತಿರ್ತದೆ ಅನ್ನೋದು ನೋಡ್ತೀವಿ. ಈ ನಂತರ ಗುಡುಗಿನ ಶಬ್ದ ಕೇಳ್ತದೆ. ನಂತರ ಏನಾಗ್ತದಪ್ಪ ಅಂದ್ರೆ ಗುಡುಗಿನ ಶಬ್ದ ಕೇಳಲಿಕ್ಕೆ ಪ್ರಾರಂಭ ಆಗ್ತದೆ. ಈ ಗುಡುಗು ಮಿಂಚುಗಳು ಭರಾಟೆಯೊಂದಿಗೆ ಮಳೆ ಪ್ರಾರಂಭ ಆಗ್ತದೆ. ಮಳೆ ಏನಾಗ್ತದೆ, ಗುಡುಗು ಮಿಂಚು ಇದರ ಜೊತೆಗೆ ಮಳೆ ಪ್ರಾರಂಭ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅನ್ನೋದು ನೋಡ್ತೀವಿ, ಪ್ರಾರಂಭ ಆಗ್ತಿತ್ತು ಅನ್ನೋದು ನೋಡ್ತೀವಿ. 4ನೇ ಪ್ರಶ್ನೆ, ಮಳೆ ಬರೆದಿದ್ದರೆ ಏನಾಗುತ್ತಿತ್ತು? ಮಳೆ ಬರೆದಿದ್ರೆ ಏನಾಗ್ತಿತ್ತು ಯೋಚಿಸಿ ಬರೀ ರೀತಿ ಇದ್ರು. ಮಳೆ ಬರೆದಿದ್ರೆ ನಮಗೆ ಏನಾಗ್ತಿತ್ತು ಅಂತೇಳಿ ಯೋಚನೆ ಮಾಡಿ ನೀವು ಬರಿಬೇಕು. ಉತ್ತರ, ಮಳೆ ಬರೆದಿದ್ದರೆ ಭೂಮಿಯ ಮೇಲೆ ವಾಸಿಸುವ ಜೀವಿಗಳಿಗೆ ಜೀವಿಸಲು ಕಷ್ಟ ಆಗ್ತೈತೆ. ಮಳೆ ಬರೆದಿದ್ರೆ ಭೂಮಿ ಮೇಲೆ ನಾವು ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ, ಕಷ್ಟ ಸಾಧ್ಯ ಆಗ್ತಿತ್ತು ಅನ್ನೋದು ನೋಡ್ತೀವಿ. ಮನುಷ್ಯರಿಗೆ ನೀರು ಬಹಳ ಅವಶ್ಯಕವಾದಂಥ ವಸ್ತು. ಮನುಷ್ಯನಿಗೇನಪ್ಪ ಅಂದ್ರೆ ಎಲ್ಲ ಕಡೆ ನದಿಗಳು ಇರೋದಿಲ್ಲ, ಹೀಗಾಗಿ ನೀರು ಬಹಳಷ್ಟು ಅವಶ್ಯಕತೆ ಆಗಿರೋದ್ರಿಂದ ನಮಗೆ ದಿನಾಲೂ ನೀರು ಬೇಕೇ ಬೇಕು. ಮಳೆ ಬರೆದಿದ್ದರೆ ತಾನು ರೈತನು ಹೊಲದಲ್ಲಿ ಬಿತ್ತಿ ಉತ್ತಮ ಬೆಳೆ ಬೆಳೆಯಲು ಸಾಧ್ಯ ಆಗೋದಿಲ್ಲ. ಮಳೆ ಬರೋದಿಲ್ಲ ರೈತ ಏನು ಮಾಡೋನು? ಬೆಳೆಗೆ ಏನು ಬೇಕಪ್ಪ ಅಂದ್ರೆ ಮಳೆ ಬೇಕೇ ಬೇಕು. ಹೀಗಾಗಿ ಮಳೆ ಬೆಳೆ, ಆಮೇಲೆ ಇಳೆಗೆ ಕಳೆ ಅಂದರೆ ಏನಪ್ಪ ಅಂದ್ರೆ ಮಳೆ ಬೆಳೆ ಇಳೆಗೆ ಏನಾಗ್ತೈತಪ್ಪ ಅಂದ್ರೆ ಭೂಮಿಗೆ ಒಂದು ಕಳೆ ಇದ್ದಂಗೆ, ಅಂದರೆ ಅದು ಹೊಳಪು ಇದ್ದಂಗೆ, ಅದೊಂದು ಸುಂದರವಾದಂಥ ಒಂದು ವಸ್ತು ಮಳೆ ಅನ್ನೋದು ನೋಡ್ತೀವಿ. ಹೀಗಾಗಿ ಆ ಒಂದು ಕಳೆ ಇರಬೇಕಾದ್ರೆ, ಆ ಪ್ರಕೃತಿಗೆ ಒಂದು ಸುಂದರತೆ ಬರಬೇಕಾದ್ರೆ, ಆ ಸುಂದರತೆ ಬರಬೇಕಾದ್ರೆ ನಮಗೆ ಮಳೆ ಬರಬೇಕು, ಮಳೆ ನಂತರ ಬೆಳೆ ಬರಬೇಕು, ಆಮೇಲೆ ಇಳೆ ನಮಗೇನಾಗ್ತದಪ್ಪ ಅಂದ್ರೆ ಇಳೆ ಅಂದರೆ ಭೂಮಿ ಸುಂದರವಾಗಿ ಕಾಣ್ತದೆ ಅನ್ನೋದು ನೋಡ್ತೀವಿ. ಬರೆದಿದ್ದರೆ ಬರಗಾಲ ಉಂಟಾಗ್ತದೆ. ಮಳೆಯೇ ಬರೆದಿದ್ದರೆ, ಇಳೆಗೆ ಕಳೆ ಇರದಿದ್ದರೆ, ಮಳೆ ಬರೆದಿದ್ದರೆ ಏನಾಗ್ತದಪ್ಪ ಅಂದ್ರೆ ಬರಗಾಲ ಉಂಟಾಗ್ತದೆ. ಎಲ್ಲ ಕಡೆ ವನ ವಾತಾವರಣ ಉಂಟಾಗ್ತದೆ, ಯಾವುದೇ ಬೆಳೆ ಬರೋದಿಲ್ಲ. ಹೀಗಾಗಿ ಜೀವ ಸಂಕುಲ ಕಷ್ಟದಲ್ಲಿ ಸಿಲುಕ್ತಾ ಇದೆ. ಭೂಮಿಯ ಮೇಲೆ ಬರಗಾಲ ಎದುರಾಗಿ ತಲೆದೂರುವುದು ಭೂಮಿಯ ಮೇಲೆ ಜೀವಿಗಳಿಗೆ ಬದುಕಲು ಕಷ್ಟ ಸಾಧ್ಯ ಆಗ್ತದೆ. ಬದುಕಲು ಏನಾಗ್ತದಪ್ಪ ಅಂದ್ರೆ ಕಷ್ಟ ಸಾಧ್ಯ ಆಗ್ತದೆ. ಇಷ್ಟು ಏನಪ್ಪ ಅಂದ್ರೆ ನಮ್ಮ ಮಳೆ ಪಾಠದ ಪ್ರಶ್ನೋತ್ತರಗಳನ್ನು ನೀವು ಪಕ್ಕದಲ್ಲಿ ಅಂದವಾಗಿ ಬರಿಬೇಕು. ಅಂದವಾಗಿ ಏನು ಮಾಡಬೇಕಪ್ಪ ಅಂದ್ರೆ ಬರಿಬೇಕು. ಎಲ್ಲೆಲ್ಲಿ ಕೆಂಪಕ್ಷರ ಶಬ್ದಗಳನ್ನು ಕೊಟ್ಟಿದ್ದೀನಲ್ಲ, ಆ ಕೆಂಪಕ್ಷರ ಶಬ್ದಗಳನ್ನು ನೀವು ಕೆಮ್ಮಶಿಲೆ ಬರೀರಿ. ಆಮೇಲೆ ನೀಳಾಕ್ಷರ ಇದಾವಲ್ಲ, ಅದನ್ನು ನೀಳಾಕ್ಷರದಿಂದ ಬರೀರಿ ಅಂತ ಹೇಳ್ತಾ, ನಮ್ಮ ಯಾರಾದರೂ ಇನ್ನೂ ಯೂಟ್ಯೂಬ್ ಚಾನಲ್ದಲ್ಲಿ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಅವರು ಸಬ್ಸ್ಕ್ರೈಬ್ ಆಗಿರಿ. ಮುಂದೆ ಬರ್ತಕ್ಕಂಥ ಬೆಲ್ ಐಕಾನನ್ನು ನೀವು ಅದನ್ನು ಒತ್ತಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ಅವಧಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.